கல்யாணம் துளசி கல்யாணம் கல்யாணம் துளசி கல்யாணம் துளசி காணனம் சைவ கிருஹே யஸ்யாவதிஷ்டதே தத்கிருஹம் தீர்த்தபூதம் ஹி நாயந்தி யமகிங்கரஹ ಯಾವ ಮನೆಯಲ್ಲಿ ತುಳಸಿವನ ಇರುತ್ತೋ ಆ ಮನೆ ತೀರ್ಥಕ್ಷೇತ್ರ. ಅಲ್ಲಿ ಅಕಾಲ ಮೃತ್ಯು ಸುಳಿಯೋದಿಲ್ಲ. ಅಂತಹ ದೈವಿ ಸಂಪನ್ನೆಯನ್ನ ಪೂಜಿಸೋ ದಿನವೇ ಈ ಉತ್ಥಾನ ದ್ವಾದಶಿ. ಈ ಉತ್ಥಾನ ದ್ವಾದಶಿಗೂ ತುಳಸಿ ಪೂಜೆಗೂ ಏನ್ ಸಂಬಂಧ? ಯಾಕೆ ಇವತ್ತಿನ ದಿನ ಈ ತುಳಸಿ ಹಬ್ಬವನ್ನ ಆಚರಿಸ್ತಾರೆ? ಆಚರಣೆಯ ಕ್ರಮ ಹೇಗಿದೆ? ಇವೆಲ್ಲವನ್ನ ತಿಳಿಸ್ಕೊಡೋ ವಿಶೇಷ ಕಾರ್ಯಕ್ರಮವೇ ಈ ತುಳಸಿ ನಮನ. ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯನ್ನ ಉತ್ಥಾನ ದ್ವಾದಶಿ ಅಂತಾರೆ. ಈ ದಿನದಂದು ಮಹಾವಿಷ್ಣುವು ನಿದ್ರಾವಸ್ಥೆಯಿಂದ ಜಾಗೃತ ಸ್ಥಿತಿಗೆ ಬರ್ತಾನೆ. ಉತ್ಥಾನ ಅಂದ್ರೆ ಏಳು ಎಂದೇ ಅರ್ಥ. ಹಾಗಾಗಿಯೇ ಈ ದಿನವನ್ನ ಉತ್ಥಾನ ದ್ವಾದಶಿ ಅಂತಾರೆ. ವಿಷ್ಣುವಿಗೂ ತುಳಸಿಗೂ ಈ ದ್ವಾದಶಿ ದಿನದಲ್ಲಿ ವಿವಾಹ ಉತ್ಸವವನ್ನ ಆಚರಿಸ್ತಾರೆ. ಆ ಕಾರಣದಿಂದಲೇ ಇಂದು ನಾಡಿನಾದ್ಯಂತ ತುಳಸಿಗೆ ವಿಶೇಷ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನ ಅರ್ಪಿಸ್ತಾರೆ. ಅದರಲ್ಲೂ ಮಹಿಳೆಯರು ಮಾಂಗಲ್ಯ ಸೌಭಾಗ್ಯಕ್ಕಾಗಿ ತುಳಸಿ ದೇವಿಗೆ ಶರಣು ಹೋಗ್ತಾರೆ. ಅಂದಹಾಗೆ ಈ ತುಳಸಿ ಹಬ್ಬವನ್ನ ಖ್ಯಾತ ನಟ ಮುಖ್ಯಮಂತ್ರಿ ಚಂದ್ರು ಅವರ ಮನೆಯಲ್ಲಿ ಆಚರಿಸಲಾಯಿತು. ಅವರ ಧರ್ಮಪತ್ನಿ ಪದ್ಮಾರವರ ನೇತೃತ್ವದಲ್ಲಿ ಈ ತುಳಸಿ ಪೂಜೆ ನೆರವೇರಿದೆ. ಯಾವ ಮನೆಯಲ್ಲಿ ತುಳಸಿವನ ಇರುತ್ತೋ ಆ ಮನೆ ತೀರ್ಥಕ್ಷೇತ್ರಕ್ಕೆ ಸಮ. ಆ ಮನೆಯಲ್ಲಿ ಅಕಾಲ ಮೃತ್ಯು ಸುಳಿಯುವುದಿಲ್ಲ ಅಂತಾರೆ. ಅಂಥ ಫಲಪ್ರದಿಗೆ ಭಕ್ತಿ ಶ್ರದ್ಧೆಗಳಿಂದ ಪೂಜೆ ಸಲ್ಲುತ್ತಿದೆ. ತುಳಸಿ ಶ್ರೀ ಮಹಾದೇವಿ ನಮಃ ಪಂಕಜಧಾರಿಣಿ ಶಿರೋ ಮೇ ತುಳಸಿ ಪಾತು ಶುಭದಾ ಕಂಠಂ ವಿದ್ಯಾಮಯೀ ಮಮ ಸಂದೌ ಕಲ್ಹಾರಿಣಿ ಪಾತು ಹೃದಯಂ ವಿಷ್ಣುವಲ್ಲಭೇ ಪುಣ್ಯದಾಮೇ ಪಾತು ಮಧ್ಯಂ. ಸಂಧ್ಯಾಕಾಲದಲ್ಲಿ ಹೀಗೆ ತುಳಸಿಗೆ ಪೂಜಿಸುವುದರಿಂದ ಆಧ್ಯಾತ್ಮಿಕ ಸಾಧನೆ ಜೊತೆಗೆ ಆರೋಗ್ಯವೂ ಸಿದ್ಧಿಯಾಗುವುದು. ಹೀಗೆ ಆರೋಗ್ಯ ಆಧ್ಯಾತ್ಮಗಳ ಚಿಂತನೆಯನ್ನ ಮೂಡಿಸುವ ಜಾಗೃತಗೊಳಿಸುವ ಕ್ರಿಯೆಗೆ ಪ್ರಬೋಧ ಅಂತಾರೆ. ಹೀಗಾಗಿಯೇ ಈ ತುಳಸಿ ಹಬ್ಬಕ್ಕೆ ಪ್ರಬೋಧೋತ್ಸವ ಅನ್ನೋದು. ತುಳಸಿಯ ಮುಂದೆ ವಿಷ್ಣುವಿನ ಅಥವಾ ಕೃಷ್ಣನ ವಿಗ್ರಹ ಇಟ್ಟು ಅಭಿಷೇಕಾದಿಗಳನ್ನ ನೆರವೇರಿಸಬೇಕು. ಆಗ ತುಳಸಿ ಸಂತುಷ್ಟಗೊಳ್ತಾಳೆ. ಜಾನುನಿ ಪಾತು ಜನ್ಧೆ ಸಕಲ ವಂದಿತ ನಾರಾಯಣ ಪ್ರಿಯ ಪಾದೌ ಸರ್ವಾಂಗಂ ಸರ್ವ ರಕ್ಷಿಣಿ ಸಂಕಟೆ ವಿಷಮೇ ದುರ್ಗೇ ಭಯೇ ಬಾಧೆ ಮಹಾಭವೇ ನಿತ್ಯಂ ಹಿ ಸಂಧ್ಯಯೋಃ ಪಾತು ತುಳಸಿ ಸರ್ವತಃ ಸದಾ. ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ತುಳಸಿ ಅಂದ್ರೆ ಒಂದು ಔಷಧೀಯ ಗುಣವಿರೋ ಸಸಿ. ಇಂಥ ಸಸಿಗೆ ಪುರಾಣದಲ್ಲಿ ಯಾವ ಸ್ಥಾನ ಇದೆ? ಈ ತುಳಸಿ ಹುಟ್ಟಿದ್ದು ಎಲ್ಲಿ? ಯಾಕೆ ಈ ತುಳಸಿಯನ್ನ ಇಷ್ಟು ಭಕ್ತಿಯಿಂದ ಆರಾಧಿಸ್ತೀವಿ? ಇವೆಲ್ಲ ಸಂಗತಿಗಳನ್ನ ತಿಳಿಸ್ಕೊಡ್ತೀವಿ ಒಂದು ಸಣ್ಣ ವಿರಾಮದ ನಂತರ. ಕಲ್ಯಾಣಂ ತುಳಸಿ ಕಲ್ಯಾಣ
ತುಳಸಿ ಕಲ್ಯಾಣ.